ಇದು ನಮ್ಮ ರಾಷ್ಟ್ರ ಧ್ವಜದ ರೀತಿ ಪ್ಯಾರಾಶೂಟ್. ಎಲ್ರಿಗೂ ನಮಸ್ಕಾರ. ಇವತ್ತು ಮೈಸೂರಿನಲ್ಲಿ ಏರ್ ಶೋ ನಡೀತಾ ಇತ್ತು. ಸೊ ಅದಕ್ಕೆ ನೋಡೋಣ ಅಂತ ಬಂದಿದ್ವಿ. ಸೊ ಹೆಲಿಕಾಪ್ಟರ್ ಏರೋಪ್ಲೇನ್ ಅಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ. ಸೊ ಹೆಲಿಕಾಪ್ಟರ್ ಮನೆ ಆಚೆ ಕಡೆ ಬರ್ತಾ ಇದೆ ಅಂತಂದರೆ ಓಡೋಗಿ ನೋಡ್ತಾ ಇರ್ತೀನಿ. ಈಗಲೂ ಕೂಡ ನೋಡ್ತಾ ಇರ್ತೀನಿ. ಸೊ ಏರ್ ಶೋ ತುಂಬ ಚೆನ್ನಾಗಿರುತ್ತೆ, ಏರೋಪ್ಲೇನೆಲ್ಲ ಹೋಗುತ್ತೆ ಅನ್ಕ ಬಂದಿದ್ವಿ. 10 ವರ್ಷದಿಂದ ಅದೇ ಥರ ನಡೀತಿತ್ತು. ಫುಲ್ ಜೋರಾಗಿ ಸೌಂಡ್ ಬರೋ ಥರ ಏರೋಪ್ಲೇನು. ಆ ಸೌಂಡ್ಗೇನೋ ಒಬ್ಬರು ಹಾರ್ಟ್ ಅಟ್ಯಾಕ್ ಆಗಿ ಪಾಪ ಎಕ್ಸ್ಪೈರ್ ಕೂಡ ಆಗಿದ್ದು ಆ ಥರ ನಡೀತಿತ್ತು. ಬಟ್ ಆದರೆ ಇವತ್ತು ಅಷ್ಟೊಂದೇನು ಚೆನ್ನಾಗಿರಲ್ಲ. ಬರೀ ಒಂದೇ ಒಂದು ಹೆಲಿಕಾಪ್ಟರ್ ಬಂತು ಮತ್ತು ಸ್ಕೈ ಡೈವಿಂಗ್ ಚೆನ್ನಾಗಿ ಮಾಡಿದ್ರು ಪಾಪ. ಅವಷ್ಟೇ ಇದ್ದಿದ್ದು ಈ ಸತಿ. ಅಷ್ಟೇನು ಇಂಟ್ರೆಸ್ಟಿಂಗ್ ಆಗಿರಲಿಲ್ಲ.